ನಮಸ್ಕಾರ. ಇವತ್ತು ವಿಶೇಷವಾಗಿ ಕೆ.ಡಿ. ಚಿತ್ರದ ಹಾಡಿನ ಬಗ್ಗೆ ಹೇಳಬೇಕು. ಇದು ಎರಡನೇ ಹಾಡು. ಮೊದಲ ಹಾಡು ಶಿವ ಶಿವ ಈಗ ಬರ್ತಾ ಇರುವಂಥದ್ದು ಅಥವಾ ಈಗ ಬಂದಿರುವಂಥದ್ದು ಸೆಟ್ ಆಗಲ್ಲ ಅನ್ನುವಂಥ ಹಾಡು. ರೆಟ್ರೋ ಫೀಲಲ್ಲಿರುವಂಥ ಹಾಡಿದ್ದು. ಇದನ್ನು ಮಿಕಾ ಸಿಂಗ್ ಹಾಡಿರುವಂಥದ್ದು. ಅರ್ಜುನ್ ಜನ್ಯ ಅವರ ಸಂಗೀತ ಇದಕ್ಕಿದೆ. ಜೋಗಿ ಪ್ರೇಮ್ ಅವರ ಸಾಹಿತ್ಯ ಈ ಒಂದು ಹಾಡನ್ನು ಬೇರೆ ಲೆವೆಲ್ಗೆ ತೊಗೊಂಡು ಹೋಗಿದೆ ಅಂಥೇಳಿ ನಾವು ಹೇಳ್ಬೋದು. ಮಂಡ್ಯ ಭಾಷೆ ಅನ್ನೋಕ್ಕಿಂತ ಲೋಕಲ್ ಸ್ಲ್ಯಾಂಗ್ ಏನಿದೆ ಆ ಸ್ಲ್ಯಾಂಗಲ್ಲೇ ಬರೆದಿರುವಂಥ ಹಾಡಿದು. ಈ ಒಂದು ಹಾಡನ್ನು ಮಿಕಾ ಸಿಂಗ್ ಯಾವ ಥರ ಹಾಡ್ತಾ ಇದ್ದಾರೆ ಅಥವಾ ಯಾವ ಥರ ಕೇಳ್ತಾ ಇದೆ ಹಾಡಿರೋದು ಅನ್ನುವಂಥ ಒಂದು ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಉತ್ತರ ಈಗ ಸಿಕ್ಕಿರುವಂಥದ್ದು. ಎಲ್ಲೋ ಒಂದು ಕಡೆ ಮಿಕಾ ಸಿಂಗ್ ಅವರ ಕಂಠಸಿರಿ ಚೆನ್ನಾಗಿದೆ, ಹಾಗೆಯೇ ಅದರ ರೀಚ್ ಬೇರೆ ಇದೆ. ಆದರೆ ಪದಗಳ ಉಚ್ಚಾರಣೆ ಎಲ್ಲೋ ಒಂದು ಕಡೆ ತಪ್ಪಿತು ಅನ್ನುವಂಥ ಫೀಲ್ ಕೂಡ ಬರುತ್ತೆ ಈ ಹಾಡು ಕೇಳ್ತಾ ಹೋದರೆ. ಆದರೆ ಅರ್ಜುನ್ ಜನ್ಯ ಅವರ ಸಂಗೀತ ಮಜಾ ಕೊಡುತ್ತೆ. ಜೋಗಿ ಪ್ರೇಮ್ ಅವರ ಸಾಹಿತ್ಯ ಕೂಡ ಇಲ್ಲಿ ಬೇರೆ ಥರದ ಖುಷಿ ಕೊಡುತ್ತೆ. ಈ ಒಂದು ಹಾಡಿನ ವಿಡಿಯೋನೂ ಬರುತ್ತೆ ಅಂತ ನಿರೀಕ್ಷೆ ಇತ್ತು, ಆದರೆ ಆ ಥರದ ನಿರೀಕ್ಷೆ ಸುಳ್ಳಾಗಿದೆ. ಇಲ್ಲಿ ಲಿರಿಕಲ್ ವಿಡಿಯೋ ರಿಲೀಸ್ ಮಾಡಿ ಆ ಒಂದು ವಿಡಿಯೋದಲ್ಲಿ ಒಂದು ಕಡೆ ಹೀರೋಯಿನ್, ಒಂದು ಕಡೆ ಹೀರೋಯಿನ್ ರೀಶ್ಮಾ ನಾನಯ್ಯ ಮತ್ತು ಧ್ರುವ ಸರ್ಜಾ ಅವರು ಡ್ಯಾನ್ಸ್ ಮಾಡ್ತಾರೆ. ಡ್ರಮ್ಮರ್ ಇದ್ದಾರೆ, ಹಾಗೆಯೇ ಮಿಕಾ ಸಿಂಗ್ ಇದ್ದಾರೆ, ಜೋಗಿ ಪ್ರೇಮ್ ಬಂದು ಹೋಗ್ತಾರೆ. ಅರ್ಜುನ್ ಜನ್ಯ ಅವರು ತುಂಬ ಪಾಪ್ ಸ್ಟೈಲ್ ಅಥವಾ ರಾಕ್ ಸ್ಟೈಲಲ್ಲಿ ಕಾಸ್ಟ್ಯೂಮ್ ಹಾಕ್ಕೊಂಡು ಈ ಒಂದು ವಿಡಿಯೋದಲ್ಲಿ ಕಾಣ್ತಾರೆ. ಇದು ಒಂದು ರೀತಿ ಪ್ರಮೋಷನಲ್ ಸಾಂಗ್ ಥರನೇ ಇದೆ ಅನಿಸುತ್ತೆ, ಅಥವಾ ಸಿನಿಮಾದಲ್ಲಿ ಈ ಥರ ಹಾಡೇ ಬರುತ್ತೆ ಗೊತ್ತಿಲ್ಲ. ಅದೊಂದು ಕುತೂಹಲ ಈಗ ಮತ್ತಷ್ಟು ಹೆಚ್ಚಾಗಿರುವಂಥದ್ದು. ಈ ಹಾಡಿನ ಮೂಲಕ ಮತ್ತೊಂದು ಲೆವೆಲ್ ಒಂದು ಕ್ರೇಜ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಧ್ರುವ ಸರ್ಜಾ ಅವರ ಈ ಒಂದು ಸಿನಿಮಾ ಕೆ.ಡಿ. ಸಿನಿಮಾ ಸಾಕಷ್ಟು ಕುತೂಹಲ ಮೂಡಿಸಿರುವಂಥ ಸಿನಿಮಾ. ಬಾಲಿವುಡ್ನಿಂದ ಶಿಲ್ಪಾ ಶೆಟ್ಟಿ, ಸಂಜಯ್ ದತ್ ಈ ಒಂದು ಸಿನಿಮಾದಲ್ಲಿದ್ದಾರೆ. ರವಿಚಂದ್ರನ್ ಇದ್ದಾರೆ, ರಮೇಶ್ ಅರವಿಂದ್ ಅವರಿದ್ದಾರೆ. ಸುಮಾರು ಪಾತ್ರಗಳು ಈ ಒಂದು ಚಿತ್ರಕ್ಕೆ ಜೀವ ತುಂಬಿರುವಂಥದ್ದು. ಎಲ್ಲ ಕನ್ನಡದ ಕಲಾವಿದರು, ಬಾಲಿವುಡ್ನ ಕಲಾವಿದರು ಕನ್ನಡದ ಈ ಒಂದು ಕೆ.ಡಿ. ಚಿತ್ರಕ್ಕೆ ತಮ್ಮದೇ ಆದ ಒಂದು ಖದರನ್ನು ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಚಿತ್ರ ರೆಟ್ರೋ ಫೀಲ್ ಕೊಡ್ತಾ ಇದೆ, ರೆಟ್ರೋ ಫೀಲಲ್ಲೇ ಬರ್ತಾ ಇದೆ ಅಂತ ಹೇಳ್ತಾ ಈ ಒಂದು ಹಾಡಿನ ವಿಶ್ಲೇಷಣೆ, ವಿಮರ್ಶೆ ಏನೇನೆಲ್ಲ ಇದೆ ಎಲ್ಲವನ್ನೂ ಈ ಒಂದು ಪುಟ್ಟ ವಿಡಿಯೋದಲ್ಲಿ ಹೇಳುವಂಥ ಪ್ರಯತ್ನ ಮಾಡಿರುವಂಥದ್ದು. ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.